ವೀಕ್ಷಕರಿಗೆ ನಮಸ್ಕಾರ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಗುರುವ, ಗುರುವು ಬಂಧನವ ಕಳೆವ ಸರ್ವಜ್ಞ ಅಂತಾರೆ. ತಂದೆಯಾದವನು ಗುರುವನ್ನು ತೋರಿಸ್ತಾನಂತೆ, ಗುರುವು ನಮ್ಮ ಬಂಧನವನ್ನು ಕಳಿದಾನಂತೆ. ಅಂಥ ಬಂಧನವನ್ನು ಕಳೆಯುವ ಗುರುವನ್ನು ಅರಸಿ ನಾವು ಈ ಹೊತ್ತು ಬಂದಿರತಕ್ಕಂಥದ್ದು ಗದಗಿನ ತೋಂಟದಾರ್ಯ ಪೀಠಕ್ಕೆ. ಧನಿ ಸರಿ ಗರಿ ಸರಿ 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 ದ ಬಮ ಪ ಧನಿ ಸರಿ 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 ದ ಬಮ ಪ ಧನಿ ಸರಿ ಸರಿ ದ ಪ ಸರಿ ದ ಪ ಮಗ ಸರಿ ಗಮ ಪ ಧನಿ ಸನಿ ಸರಿ ಗರಿ ಸರಿ. ಇದನ್ನ ತೋಂಟದಾರ್ಯ ವಿರಕ್ತ ಪೀಠ ಅಂತಾರೆ. ಗದಗ ಜಿಲ್ಲೆಯ ಮೇರು ಮಠವೆಂದರೆ ಅತಿಶಯೋಕ್ತಿಯೇನಲ್ಲ. ಈ ವಿರಕ್ತ ಪೀಠದ ಮೂಲ ಗುರುಗಳು ಬಸವಣ್ಣನವರು ಹಾಗೂ ಅಲ್ಲಮ ಪ್ರಭುಗಳು. ಹೀಗೆ ಇಲ್ಲಿನ ಅನುಭವ ಮಂಟಪದ ಮುಖ್ಯ ಸ್ಥಾನ ವಹಿಸಿದ್ದಂಥ ಅಲ್ಲಮರ ಶಿಷ್ಯರೇ ನಾಡಿನಾದ್ಯಂತ ಸಂಚರಿಸಿ ಸಾಕಷ್ಟು ವಿರಕ್ತ ಮಠಗಳನ್ನು ಕಟ್ಟಿ ಅಲ್ಲಿ ಧರ್ಮ ಸಂದೇಶಗಳನ್ನು ಬಿತ್ತುವಲ್ಲಿ ಮಹತ್ವ ಕಾರ್ಯವನ್ನು ಮಾಡಿದ್ದಾರೆ. ಅಲ್ಲಮ ಪ್ರಭುಗಳಿಂದ 10ನೇ ಸ್ವಾಮಿಗಳು ಕೌದಿ ಮಹಂತ ಸ್ವಾಮಿಗಳು ಅಂತ ಬರ್ತಾರೆ, ಅಲ್ಲಿ ಅವರು ಮಠ ಮಾಡ್ತಾರೆ. ಅವರ ಶಿಷ್ಯರು ಅರ್ಧನಾರೀಶ್ವರರು ಅಂಥೇಳಿ ಅವರು ಮುಂದೆ ಡಂಬಳಕ್ಕೆ ಬಂದು ಮಠ ಮಾಡ್ತಾರೆ. ಆಗ ಉತ್ತರ ಕರ್ನಾಟಕಕ್ಕೆ ಈ ಶೂನ್ಯ ಸಿಂಹಾಸನ ಪರಂಪರ, ಶೂನ್ಯ ಸಿಂಹಾಸನ ಆದೀಶ್ವರರು ಬರಲಿಕ್ಕೆ, ಈ ಘಟನೆ ಅಲ್ಲಮ ಪ್ರಭುಗಳು ಈ ಪರಂಪರೆ ಬರಲಿಕ್ಕೆ ಅರ್ಧನಾರೀಶ್ವರರೇ ಕಾರಣರು ಅಂತ ಇತಿಹಾಸ ಹೇಳ್ತದೆ. ಅಂದರೆ ಈ ಪೀಠದ ಒಬ್ಬ ಶ್ರೇಷ್ಠ ಸಂತರು ಡಂಬಳದಲ್ಲಿದ್ದರು ಅನ್ನುವಂಥ ಸ್ವಾಮಿಗಳ ಮಾತನ್ನು ಕೇಳಿ ನಾವು ಡಂಬಳಕ್ಕೆ ಹೋಗಿದ್ವಿ. ಅಲ್ಲಿ ನೆಲೆ ನಿಂತಿದ್ದಂಥ ಸ್ವಾಮಿಗಳ ಮಾಹಿತಿಯನ್ನು ಸಂಗ್ರಹಿಸಿದ್ವಿ. ಆ ವಿರಕ್ತ ಪರಂಪರೆಯಲ್ಲಿ ಸಾಗಿ ಬಂದಂಥ 8ನೇ ಯತಿಗಳು ಮಹಾಂತ ಸ್ವಾಮಿಗಳು ಅಂತ. ಆ ಸ್ವಾಮಿಗಳು ಈ ಧರ್ಮ ಪ್ರಚಾರಕ್ಕಾಗಿ ಈ ಬಳ್ಳಾರಿಯ ಭಾಗಕ್ಕೆ ಬಂದಿರ್ತಾರೆ. ಆ ಬಳ್ಳಾರಿಯ ಭಾಗದ ಬಾಚಿಗೊಂಡನ ಹಳ್ಳಿ ಅಂತ. ಆ ಹಳ್ಳಿಗೆ ಬಂದು ಪ್ರವಚನವನ್ನು ನೀಡ್ತಾ ಇದ್ದಾಗ ಅವರು ಒಬ್ಬ ವ್ಯಕ್ತಿಯನ್ನು ಕಾಣ್ತಾರೆ. ಅವ್ರ ಮುಖದಲ್ಲಿ ಏನೋ ತೇಜಸ್ಸು ವರ್ಚಸ್ಸು ಇರುತ್ತೆ. ಆಗ ಆ ಸ್ವಾಮಿಗಳಿಗೆ ಅನಿಸುತ್ತೆ, ಇವನು ಈ ವಿರಕ್ತ ಪೀಠದ ಪರಂಪರೆಯ ಮುಂದುವರಿಕೆಗೆ ಕಾರಣವಾಗಬಹುದು ಅಂತ. ಹಾಗಾಗಿ ಆ ವ್ಯಕ್ತಿಗೆ ಶ್ರೀಮದ್ ಅರ್ಧನಾರೀಶ್ವರ ಅಂತ ನಾಮಕರಣ ಮಾಡಿ ವಿರಕ್ತರನ್ನಾಗಿಸಿ ಅವರನ್ನು ಧರ್ಮ ಪ್ರಚಾರಕ್ಕೆ ಅಣಿ ಮಾಡ್ತಾರೆ. ಆಗ ಆ ಅರ್ಧನಾರೀಶ್ವರ ಸ್ವಾಮಿಗಳು ಧರ್ಮ ಪ್ರಚಾರವನ್ನು ಮಾಡ್ತಾ ಈ ಭಾಗಕ್ಕೆ, ಅಂದರೆ ನಾನೀಗೇನಿದ್ದೇನಲ್ಲ ಡಂಬಳ, ಈ ಭಾಗಕ್ಕೆ ಬರ್ತಾರೆ. ಆಗ ಈ ಪ್ರದೇಶದಲ್ಲಿ ವೀರಭದ್ರ ನಾಯಕ ಅಂತಕ್ಕಂಥವನು ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಆ ಅರ್ಧನಾರೀಶ್ವರ ಸ್ವಾಮಿಗಳು ಈ ಪ್ರದೇಶಕ್ಕೆ ಬರ್ತಾರೆ. ಬಂದು ಇಲ್ಲಿ ಧರ್ಮ ಪ್ರವಚನವನ್ನು ಮಾಡ್ತಾ ಇರುವಾಗ ಈ ವೀರಭದ್ರ ನಾಯಕ ಸ್ವಾಮಿಗಳನ್ನು ಹೋಗಿ ಭೇಟಿ ಮಾಡ್ತಾನೆ. ಸ್ವಾಮಿಗಳಲ್ಲಿರ್ತಕ್ಕಂಥ ತೇಜಸ್ಸನ್ನು ಕಂಡು ಸ್ವಾಮಿಗಳಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾನೆ, ಒಂದು ಮನವಿಯನ್ನು ಸಲ್ಲಿಸ್ತಾನೆ. ಏನು ಅಂತಂದರೆ, ಸ್ವಾಮೀಜಿ ನಮಗೆ ಮಕ್ಕಳಿಲ್ಲ, ದಯಮಾಡಿ ನಮಗೆ ಮಕ್ಕಳನ್ನು ಅನುಗ್ರಹಿಸಿ ಅಂತ ಬೇಡಿಕೊಳ್ತಾನೆ. ಆಗ ಸ್ವಾಮೀಜಿಗಳು ವಿಭೂತಿಯನ್ನು ಮಂತ್ರಿಸಿ ಆ ಅರಸನಿಗೆ ಕೊಡ್ತಾರೆ. ಅದು ಯಾವ ಶಕ್ತಿಯ ಮಹಿಮೆಯೋ ಏನೋ ಆ ಅರಸನಿಗೆ ಮಕ್ಕಳಾಗಿಬಿಡುತ್ತೆ. ಆ ಮಗುವಿಗೆ ಬೂದಿ ಬಸಪ್ಪ ನಾಯಕ ಅಂತ ಹೆಸರಿಡ್ತಾನೆ. ಅಂದಿನಿಂದ ಈ ಸ್ವಾಮಿಗಳು ಈ ಪ್ರದೇಶದಲ್ಲೆಲ್ಲ ಪ್ರಖ್ಯಾತವಾಗಿ ಬಿಡ್ತಾರೆ. ಹಾಗೆ ಅಂದಿನಿಂದ ಸ್ವಾಮಿಗಳು ಇಂದಿನವರೆಗೂ ಇಲ್ಲಿನ ಜನರನ್ನು ಪೊರೆಯುತ್ತಾ ಬಂದಿದ್ದಾರೆ. ಅಂದಹಾಗೆ ಆ ಸ್ವಾಮಿಗಳ ಲಿಂಗೈಕ್ಯರಾದಂಥ ಸ್ಥಳ ಇದು. ಆ ಲಿಂಗೈಕ್ಯ ಮಂಟಪವನ್ನು ನಾವೀಗ ದರ್ಶನ ಮಾಡೋಣ.
ಲೋಕದ ಡೊಂಕ ನೀವೇ ಕೆತ್ತಿದ್ದುವಿರಿ. ನೀವೀಗ ನೋಡುತ್ತಿರುವುದೇ ಅರ್ಧನಾರೀಶ್ವರ ಸ್ವಾಮಿಗಳ ಗದ್ದುಗೆ. ಇವರ ದರ್ಶನ ಮಾಡಿದವರೇ ಮಹಾಪುಣ್ಯವಂತರು ಅಂತ ಹೇಳ್ತಾರೆ ಇಲ್ಲಿನ ಭಕ್ತರು. ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಇವರ ನಂತರದ ಶಿಷ್ಯ ಪರಂಪರೆ ಈಗಿನ ಗದಗದಲ್ಲಿ ನೆಲೆ ನಿಂತಿತು ಅಂತ ಹೇಳ್ತಾರೆ. ಕೂಡಲ ಸಂಗಮ ದೇವ. ನಾನೀಗ ನಿಂತಿರ್ತಕ್ಕಂಥ ಜಾಗ ಗದಗಿನ ತೋಂಟದಾರಿಯ ಮಠ. ನಾವಾಗಲೇ ನೋಡಿದ್ವಿ, ಶ್ರೀಮದ್ ಅರ್ಧನಾರೀಶ್ವರ ಮಹಾಸ್ವಾಮಿಗಳು ಒಬ್ಬ ರಾಜನಿಗೆ ಅನುಗ್ರಹ ಮಾಡಿ ಆನಂತರದ ಗುರು ಪರಂಪರೆ ಬಂದು ನೆಲೆ ನಿಂತಿದ್ದು ಈ ಗದಗಿನ ತೋಂಟದಾರಿಯ ಮಠದಲ್ಲಿ. ಅಂದಹಾಗೆ ಈ ಮಠಕ್ಕೆ ಇಷ್ಟು ಪ್ರಾಶಸ್ತ್ಯ ಬರಲಿಕ್ಕೆ ಕಾರಣ ಏನು, ಯತಿಗಳೆಲ್ಲ ಇಲ್ಲೇ ಸ್ಥಿರವಾಗಿ ಉಳಿಲಿಕ್ಕೆ ಕಾರಣ ಏನು ಅಂತಂದರೆ ಅದಕ್ಕೊಂದು ಮಹತ್ತರವಾದ ಕಾರಣ ಇದೆ. ಆನಂದರಾವ್ ಅನ್ನುವಂಥ ಒಬ್ಬ ದೇಸಾಯಿಗೆ ಕಣ್ಣು ತೊಂದರೆಯಾಗಿತ್ತು, ಕಣ್ಣು ಕಾಣಿಸ್ತಿರಲಿಲ್ಲ. ಆಗ ಇಲ್ಲಿ ಕರಿಬಸವೇಶ್ವರರ ಗದ್ದುಗೆ, ಅದು ಕೂಡ ಈ ಪ್ರಭು ಸಂಪ್ರದಾಯ ಬಸವ ಸಂಪ್ರದಾಯದ ಪರಂಪರೆಯ ಗದ್ದುಗೆ ಅದು. ಇದು ಊರಿರಲಿಲ್ಲ ಆವಾಗ. ಆ ಗದ್ದುಗೆ ಪ್ರಭಾವ ಎಷ್ಟಿತ್ತು ಅಂದರೆ ಆ ಗದ್ದುಗೆಯನ್ನು ಹೆಸರಿನಿಂದಲೇ ಗದುಗಾಯಿತು ಅಂತ ಕೂಡ ಕೆಲವು ಜನ ಹೇಳ್ತಾರೆ. ಆ ಆನಂದರಾವ್ ದೇಸಾಯಿಗೆ ಈ ಗದ್ದುಗೆಗೆ ನಡೆದುಕೊಂಡ, ಆಗ ಅವನಿಗೆ ಕಂಡು ಬಂತು. ಹಾಗೆ ಒಂದು ಪವಾಡ ಸದೃಶ ಕ್ಷೇತ್ರವಾದ್ದರಿಂದ ಈ ಕ್ಷೇತ್ರಕ್ಕೆ ಹೆಚ್ಚು ಮಹತ್ವ ಬಂತು. ಅಂದು ಆ ಆನಂದ ದೇಸಾಯಿಗೆ ಕಣ್ಣು ಕೊಟ್ಟಂಥ ಗುರುಗಳ ಗದ್ದುಗೆಯನ್ನು ನಾವಿಂದಿಗೂ ಕಾಣಬಹುದು. ಅದೇ ಗದ್ದುಗೆಗೆ ಇಲ್ಲಿ ನಿತ್ಯ ಪೂಜೆ ನೆರವೇರುತ್ತೆ. ಅಹಂಕಾರ ಚಿತ್ತಾನಿ ನಾಹ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣ ನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಇಂದು ಮಠದ ಏಳಿಗೆ ಹಾಗೂ ಭಕ್ತರ ಮಾರ್ಗದರ್ಶನಕ್ಕೆ ಗುರುಪೀಠವನ್ನು ಅಲಂಕರಿಸಿರುವವರು ಈ ಸಿದ್ಧಲಿಂಗ ಸ್ವಾಮಿಗಳು. ನಾವು ಈ ಮಠಕ್ಕೆ 1974 February 29 ಮಠಕ್ಕೆ ಪಟ್ಟಾಧಿಕಾರಿಗಳಾದೆವು. ಆಮೇಲೆ ಆಧುನಿಕ ಶಿಕ್ಷಣ ನಾವು ಪಡೆದಿರೋ ಅನ್ನೋದರಿಂದ, ನಮಗೆ ಆಧುನಿಕ ದೃಷ್ಟಿಕೋನವೂ ಇದ್ದದ್ದರಿಂದ ಇಲ್ಲಿ ಪ್ರತಿ ವಾರಕ್ಕೊಮ್ಮೆ, ಹಾಗೆ ಕ್ರೈಸ್ತರು ರವಿವಾರ, ಮುಸಲ್ಮಾನರು ಶುಕ್ರವಾರ ಸೇರ್ತಾರೆ. ಪ್ರತಿ ಸೋಮವಾರ ಇಲ್ಲಿ ಶಿವಾನುಭವ ಕಾರ್ಯಕ್ರಮಗಳನ್ನು, ಶಿವಾನುಭವ ಅನ್ನೋ ಹಿನ್ನೆಲೆಯಲ್ಲಿ ರಾಜಕೀಯ ಒಂದು ಹೊರತುಪಡಿಸಿ ಧರ್ಮ, ಸಾಹಿತ್ಯ, ಶಿಕ್ಷಣ, ಕಲೆ, ಶಿಕ್ಷಣ, ಕೃಷಿ ಎಲ್ಲದರ ಬಗೆಗೂ ವಾರ ವಾರ ಚರ್ಚೆ, ಸಂವಾದ, ಉಪನ್ಯಾಸ, ವಿಚಾರ ಸಂಕೀರ್ಣ, ಹೀಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಮಠವನ್ನು ಜನಗಳ ಸಮೀಪಕ್ಕೆ ತರಲಿಕ್ಕೆ ಪ್ರಯತ್ನ ಪಡಲಾಯಿತು. ಹೀಗೆ ಸ್ವಾಮಿಗಳು ಭಕ್ತರಲ್ಲಿ ಭಾವುಕ ನಂಟನ್ನು ಬೆಸೆದಿದ್ದಾರೆ.